ವಿಧಾನಸಭಾ ಕಲಾಪ ಇವತ್ತು ಆರಂಭ ಆಯಿತು. ಆರಂಭ ಆದ ಸಂದರ್ಭದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಕೈಗೆತ್ತಿಕೊಂಡಾಗ ಕಾಂಗ್ರೆಸ್ನವರು ತೀವ್ರವಾಗಿ ಇದನ್ನು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಯಾವ ಹಂತಕ್ಕೆ ಹೋಗುತ್ತೆ? ಸಾಮಾನ್ಯವಾಗಿ ಪ್ರತಿಭಟನೆ ಮಾಡುವವರು ಸದನದ ಬಾವಿಗೆ ಇಳಿದು ಅಲ್ಲಿ ನಿಂತುಕೊಂಡು ಹೋರಾಟವನ್ನು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ ಪೇಪರ್ಗಳನ್ನು ಹರಿದು ಎಸೆದಿರೋದೂ ಉಂಟು. ಆದರೆ ಬಿ ಕೆ ಸಂಗಮೇಶ್ ಅವರು, ಭದ್ರಾವತಿ ಕಾಂಗ್ರೆಸ್ ಶಾಸಕರು, ಒಂದು ಹಂತ ಮೇಲೆ ಹೋಗಿ ಇವತ್ತು ತಮ್ಮ ಶರ್ಟನ್ನು ಬಿಚ್ಚಿ ಪ್ರತಿಭಟನೆ ಮಾಡಕ್ಕೆ ಹೋಗ್ತಾರೆ. ಆಗ ಸಿಟ್ಟಿಗೆದ್ದ ಸ್ಪೀಕರ್ ಕಾಗೇರಿ ಅವರು ಬುದ್ಧಿವಾದವನ್ನು ಹೇಳ್ತಾರೆ ಸಂಗಮೇಶ್ ಅವರಿಗೆ. ನೀವು ಮಾಡ್ತಾ ಇರತಕ್ಕಂಥದ್ದು ಸದನಕ್ಕೆ ಗೌರವ ತರುವ ಕೆಲಸ ಅಲ್ಲ, ನಿಮ್ಮ ಕ್ಷೇತ್ರದ ಜನರಿಗೆ ಗೌರವ ತರುವ ಕೆಲಸ ಅಲ್ಲ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ಮೊದಲು ಸರಿಯಾಗಿರೋದನ್ನ ಕಲ್ತ್ಕೊಳ್ರಿ ಸದನದಲ್ಲಿ. ಗೌರವದಿಂದ ಹೇಗ್ ನಡ್ಕೊಳ್ಬೇಕು ಅಂತ ಗೊತ್ತಿಲ್ಲ ಏನು? ನೀವು ಈ ರೀತಿ ನಡ್ಕೊಳ್ಳೋದು ಅಶಿಸ್ತಿನಿಂದ, ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದು ಸಂಗಮೇಶ್, ಇದು ಒಳ್ಳೇದಲ್ಲ. ಇದು ನಿಮ್ಮ ಭದ್ರಾವತಿ ಜನತೆಗೆ ಅಗೌರವ ಮಾಡ್ತಾ ಇದ್ದೀರಿ ನೀವು ಈ ರೀತಿ ಅಶಿಸ್ತಿನಿಂದ ನಡ್ಕೊಂಡು. ಏನು ಸದನ ಅಂದ್ರೆ ತಮಾಷೆ ಮಾಡ್ತಿದ್ದೀರಿ ಏನು? ನಿಮ್ಮ ಅಭಿಪ್ರಾಯ ಇದ್ರೆ, ವಿರೋಧ ಇದ್ರೆ ವಿರೋಧ ವ್ಯಕ್ತ ಮಾಡಿ ನಿಂತ್ಕೊಂಡು ಇದು ಯಾವ ರೀತಿ ಇದು ನಡ್ಕೊಳ್ಳೋದು? ಇದು ಹೇಗೆ ರೀತಿ ನಡ್ಕೊಳ್ಳೋದು? ಸದನದಲ್ಲಿ ಗೌರವದಿಂದ ನಡ್ಕೊಳ್ಳೋದು ಕಲ್ತ್ಕೊಳ್ಳಿ ಮೊದಲು. ನಿಮ್ಮ ಕ್ಷೇತ್ರದ ಜನತೆಗೆ ಅಗೌರವ ಮಾಡ್ತಿದ್ದೀರಿ ನೀವು ಈ ರೀತಿ ನಡ್ಕೊಳ್ಳೋದು ಮೂಲಕ. ನಿಮ್ಮ ಕ್ಷೇತ್ರದ ಜನತೆಗೆ ಅಗೌರವ ಮಾಡ್ತೀರಿ ನೀವು ಈ ರೀತಿ ನಡ್ಕೊಳ್ಳೋದು. ಇದು ಸರಿಯಲ್ಲ. ಈ ರೀತಿ ನಾವು ನಾಯಕರು ಹೇಳಬೇಕು. ಇದು ಇದೇನು? ಇದು ರಸ್ತೆಯಲ್ಲಿ ರಸ್ತೆಗೆ ಬಂದಿದ್ದೀರೇನೋ? ಇದೇನು ನಡ್ಕೊಳ್ತಾ ಇರೋ ರೀತಿ ಇದು ಸಂಗಮೇಶ್? ಇದು ಒಳ್ಳೇದಲ್ಲ. ಇದು ಸರಿಯಾಗಿದೆ ಸರಿಯಾಗಿದೆ. ಮೊದಲು ಸರಿಯಾಗಿರೋದನ್ನ ಕಲ್ತ್ಕೊಳ್ರಿ ಸದನದಲ್ಲಿ. ಗೌರವದಿಂದ ಹೇಗ್ ನಡ್ಕೊಳ್ಬೇಕು ಅಂತ ಗೊತ್ತಿಲ್ಲ ಏನು? ನೀವ್ ಈ ರೀತಿ ನಡ್ಕೊಳ್ಳೋದು ಅಶಿಸ್ತಿನಿಂದ, ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದು ಸಂಗಮೇಶ್, ಇದು ಒಳ್ಳೇದಲ್ಲ. ಇದು ನಿಮ್ಮ ಭದ್ರಾವತಿ ಜನತೆಗೆ ಅಗೌರವ ಮಾಡ್ತಾ ಇದ್ದೀರಿ ನೀವು ಈ ರೀತಿ ಅಶಿಸ್ತಿನಿಂದ ನಡ್ಕೊಂಡು. ಏನು ಸದನ ಅಂದ್ರೆ ತಮಾಷೆ ಮಾಡ್ತಿದ್ದೀರಿ ಏನು? ನಿಮ್ಮ ಅಭಿಪ್ರಾಯ ಇದ್ರೆ, ವಿರೋಧ ಇದ್ರೆ ವಿರೋಧ ವ್ಯಕ್ತ ಮಾಡಿ ನಿಂತ್ಕೊಂಡು ಇದು ಯಾವ ರೀತಿ ಇದು ನಡ್ಕೊಳ್ಳೋದು? ಇದು ಹೇಗೆ ರೀತಿ ನಡ್ಕೊಳ್ಳೋದು? ಸದನದಲ್ಲಿ ಗೌರವದಿಂದ ನಡ್ಕೊಳ್ಳೋದು ಕಲ್ತ್ಕೊಳ್ಳಿ ಮೊದಲು. ನಿಮ್ಮ ಕ್ಷೇತ್ರದ ಜನತೆಗೆ ಅಗೌರವ ಮಾಡ್ತಿದ್ದೀರಿ ನೀವು ಈ ರೀತಿ ನಡ್ಕೊಳ್ಳೋದು ಮೂಲಕ. ನಿಮ್ಮ ಕ್ಷೇತ್ರದ ಜನತೆಗೆ ಅಗೌರವ ಮಾಡ್ತೀರಿ ನೀವು ಈ ರೀತಿ ನಡ್ಕೊಳ್ಳೋದು. ಇದು ಸರಿಯಲ್ಲ. ಈ ರೀತಿ ನಾವು ನಾಯಕರು ಹೇಳಬೇಕು. ಇದು ಇದೇನು? ಇದು ರಸ್ತೆಯಲ್ಲಿ ರಸ್ತೆಗೆ ಬಂದಿದ್ದೀರೇನೋ? ಇದೇನು ನಡ್ಕೊಳ್ತಾ ಇರೋ ರೀತಿ ಇದು ಸಂಗಮೇಶ್? ಇದು ಒಳ್ಳೇದಲ್ಲ. ಇದು ಸರಿಯಾಗಿದೆ ಸರಿಯಾಗಿದೆ. ಮೊದಲು ಸರಿಯಾಗಿರೋದನ್ನ ಕಲ್ತ್ಕೊಳ್ರಿ ಸದನದಲ್ಲಿ. ಗೌರವದಿಂದ ಹೇಗ್ ನಡ್ಕೊಳ್ಬೇಕು ಅಂತ ಗೊತ್ತಿಲ್ಲ ಏನು? ನೀವ್ ಈ ರೀತಿ ನಡ್ಕೊಳ್ಳೋದು ಅಶಿಸ್ತಿನಿಂದ, ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದು ಸಂಗಮೇಶ್, ಇದು ಒಳ್ಳೇದಲ್ಲ. ಇದು ನಿಜಕ್ಕೂ ಕೂಡ ಇದು ಅಶಿಸ್ತೆ. ಯಾಕೆಂದ್ರೆ ಇದು ಯಾವುದೇ ಪಕ್ಷದ ಶಾಸಕರು ಮಾಡ್ಲಿ, ಈ ರೀತಿ ಸದನ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೀತಕ್ಕಂತ ಒಂದು ದೇವಸ್ಥಾನ ಇದ್ದ ಹಾಗೆ. ಅಲ್ಲಿ ಜನರಿಂದ ಆಯ್ಕೆಯಾಗಿ ಹೋದಂತಹ ಶಾಸಕರು ಎಷ್ಟು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು. ಹೌದು, ಅವ್ರದ್ದೇನೇ ಒಂದು ವಿರೋಧ ಇದ್ರು ಕೂಡ ವಿರೋಧ ಮಾಡೋದಕ್ಕೆ, ಪ್ರತಿಭಟನೆ ವ್ಯಕ್ತಪಡಿಸೋದಕ್ಕೆ ಇದಕ್ಕೆಲ್ಲ ಅವಕಾಶ ಇದೆ. ಆದರೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಆ ರೀತಿ ಮಾಡಬೇಕಾಗುತ್ತೆ. ಈ ಹಿಂದೆ ಒಂದು ಸರ್ತಿ ಇದೇ ರೀತಿ ಪ್ರತಿಭಟನೆ ನಡೆದಿತ್ತು, ಈ ಹಿಂದೆ ಸ್ವಲ್ಪ ದಿನಗಳ ಸ್ವಲ್ಪ ವರ್ಷಗಳ ಹಿಂದೆ. ಅದಾದ ನಂತರ ಸದನದಲ್ಲಿ ತೀರಾ ಯಾರು ಇಷ್ಟೊಂದು ಅಶಿಸ್ತಿನಿಂದ ನಡ್ಕೊಂಡಿರಲಿಲ್ಲ. ಸಂಗಮೇಶ್ ಅವರು, ಭದ್ರಾವತಿಯ ಕಾಂಗ್ರೆಸ್ ಶಾಸಕರು ಸದನದಲ್ಲಿ ಎಲ್ಲರೂ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಆ ಸಂದರ್ಭದಲ್ಲಿ ಉದ್ವೇಗಕ್ಕೆ ಒಳಗಾಗಿ ತಮ್ಮ ಶರ್ಟನ್ನು ಬಿಚ್ಚಿ ಪ್ರೊಟೆಸ್ಟ್ ಮಾಡೋದಕ್ಕೆ ಹೋಗ್ತಾರೆ. ಆಗ ಸ್ಪೀಕರ್ ಅವ್ರು ಹೇಳ್ತಾರೆ, ನೀವೆಲ್ಲ ಏನು ಬೀದಿಯಿಂದ ಬಂದವರ, ನಿಮ್ಗೆ ಹೆಂಗೆ ನಡ್ಕೋಬೇಕು ಸದನದಲ್ಲಿ ಅಂತ ಗೊತ್ತಿಲ್ವಾ? ರಾಜ್ಯದ ಜನ ನೋಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಪಡೆಯೋಣ ನನ್ನ ಕೊಲೀಗ್ ಮಸೂದ್ ಅವರಿಂದ. ಮಸೂದ್, ಸಂಗಮೇಶ್ ಅವರು ನಿಜಕ್ಕೂ ಅಷ್ಟೊಂದು ಉದ್ವೇಗಕ್ಕೆ ಒಳಗಾದ್ರ ಏನು ನಡೀತು ಆ ಸಂದರ್ಭದಲ್ಲಿ? ಯಾಕೆ ತೀರಾ ಅವರು ಶರ್ಟ್ ಬಿಚ್ಚೋ ಹಂತಕ್ಕೆ ಹೋಗಿದ್ದು? ಅರವಿಂದ್, ಸ್ಪೀಕರ್ ಅವರು ಯಾವಾಗ ಒಂದು ದೇಶ ಒಂದು ಚುನಾವಣೆ ಸಂಬಂಧಪಟ್ಟಂತೆ ಚರ್ಚೆಗೆ ಆರಂಭ ಮಾಡಿದ್ರು, ಅದನ್ನ ವಿರೋಧಿಸಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ಮಾತನಾಡಿದ್ರು, ಬೇರೆ ಬೇರೆ ಕಾಂಗ್ರೆಸ್ ಸದಸ್ಯರು ಕೂಡ ಸಾಥ್ ಕೊಟ್ರು. ಈ ಸಂದರ್ಭದಲ್ಲಿ ಯಾವಾಗ ಹಠ ಬಿಡದೇನೆ ಸ್ಪೀಕರ್ ಅವರು ಚರ್ಚೆಯನ್ನ ಮುಂದುವರೆಸಿದ್ರು, ಆದ್ರೆ ಕಾಂಗ್ರೆಸ್ ಸದಸ್ಯರು ಅದನ್ನ ಅಷ್ಟೇ ಹಠದಿಂದ ವಿರೋಧ ಮಾಡಿ ಎಲ್ಲರೂ ಕೂಡ ಸದನದ ಬಾವಿಗಿಳಿದು ಪ್ರತಿಭಟನೆ ಮಾಡಿದ್ರು, ಧಿಕ್ಕಾರಗಳನ್ನ ಕೂಗ್ತಾ ಇದ್ರು. ಇದು ಒಂದು ಹಂತದಲ್ಲಿ ತಾರಕಕ್ಕೇರಿ ಭದ್ರಾವತಿ ಶಾಸಕ ಬಿ ಕೆ ಸಂಗಮೇಶ್ ಅವರು ಸದನದ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಅಶಿಸ್ತು ಪ್ರದರ್ಶನ ಮಾಡುವ ಮಟ್ಟಕ್ಕೂ ಕೂಡ ಹೋಯಿತು. ಒಂದು ಹಂತದಲ್ಲಿ ಅವರು ಆ ಒಂದು ಪ್ರತಿಭಟನೆಯ ಉದ್ವೇಗದಲ್ಲಿ ತಮ್ಮ ಶರ್ಟ್ ಅನ್ನ ಬಿಚ್ಚಿ ಹೆಗಲ್ ಮೇಲೆ ಹಾಕೊಂಡು ಅಶಿಸ್ತನ್ನ ಪ್ರದರ್ಶನ ಮಾಡೇ ಬಿಟ್ರು. ಇದನ್ನ ನೋಡಿದಂತಹ ಡಿ ಕೆ ಶಿ ಅವರು ತಕ್ಷಣ ಎಚ್ಚೆತ್ಕೊಂಡು ಬಿ ಕೆ ಸಂಗಮೇಶ್ ಅವರಿಗೆ ಎಚ್ಚರಿಕೆ ಕೊಟ್ಟು ಶರ್ಟ್ ಅನ್ನು ಕೂಡ ಹಾಕ್ತಿದ್ರು. ಆ ನಂತರ ಸ್ಪೀಕರ್ ಅವರು ಕೂಡ ಎಚ್ಚರಿಕೆ ಕೊಟ್ರು. ಅಲ್ಲಿಗೆ ಯಾವಾಗ
ಪ್ರತಿಭಟನೆ ನಿಲ್ಲಿಲ್ವೋ 15 ನಿಮಿಷ ಕಲಾಪ ಮುಂದೂಡಬೇಕಾಯ್ತು. ಅರವಿಂದ್ ಥ್ಯಾಂಕ್ ಯು ಮಸೂದ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ.